ಎಲ್ರಿಗೂ ನಮಸ್ಕಾರ. ದರ್ಶನ್ ಸರ್, ನೀವು ಬಂದಿದ್ದ ತುಂಬ ಖುಷಿ ಆಯಿತು ನನಗೆ. ಮೊದಲನೇದಾಗಿ ಉದಯ್ ಮೆಹ್ತಾ ಸರ್, ಥ್ಯಾಂಕ್ ಯು ವೆರಿ ಮಚ್. ಅವ್ರ ಹೆಸರು ಹೇಳಿದ ತಕ್ಷಣ ನನಗೆ ಎಮೋಷ್ನಲ್ ಆಗ್ತೀನಿ. ಇಲ್ಲ, ನಿಮಗೆ ಟ್ಯಾಲೆಂಟ್ ಇದೆ, ನೀವು ಚೆನ್ನಾಗಿದ್ದೀರಾ, ಕನ್ನಡ ಸ್ಪಷ್ಟವಾಗಿ ಮಾತಾಡ್ತೀರಾ, ನಮ್ಮ ಕನ್ನಡದ ಹುಡುಗಿ ಅಂತ ಸುಲಭವಾಗಿ ಹೇಳ್ಬಿಡ್ತಾರೆ. ಆದರೆ ಕರೆದು ಪ್ರೀತಿಯಿಂದ ಅವಕಾಶ ಕೊಡೋದು ತುಂಬ ಕಡಿಮೆ ಜನ. ಉದಯ್ ಸರ್, ಥ್ಯಾಂಕ್ ಯು ವೆರಿ ಮಚ್. ಇನ್ನು ನಮ್ಮ ಡೈರೆಕ್ಟರ್ಸ್ ಅವರು ಮುದ್ದು ಮುದ್ದು ಮುದ್ದು, ನಮ್ಮ ಹೀರೋ ಸರು ಅವ್ರು ಇನ್ನೂ ಮುದ್ದು, ತಾರಾಮ್ಮ ಮತ್ತೆ ಚಿರು ಸರ್ದ ಕಾಂಬಿನೇಷನ್ ನನಗೆ ಈ ಸಿನಿಮಾದ ಫೇವ್ರೆಟ್ ಅಂತ ಹೇಳ್ಬೋದು. ಈಗ ಹೆಂಗೆ ನಮಗೆ ಹೆಣ್ಮಕ್ಳಿಗೆ ನಮ್ಮಪ್ಪ ತುಂಬ ಫೇವ್ರೆಟ್, ನಾನು ಏನೇ ಹೇಳ್ಕೊಳಕಿದ್ರು ಅಪ್ಪನ ಹತ್ರ ಹೇಳ್ಕೊತೀನಿ, ಅದೇ ಥರ ಗಂಡ್ಮಕ್ಳಿಗೆ ಅವರಮ್ಮನೇ ತುಂಬ ಫೇವ್ರೆಟ್. ಸೊ ನನಗೆ ತಾರಮ್ಮ ಮತ್ತು ಚಿರು ಸರ್ದು ಯಾವುದೇ ಕಾಂಬಿನೇಷನು ಅವರಿಬ್ರು ಮುದ್ದಾಗಿ ಕಾಡ್ಕೊಂಡು ಹಿಂಗೆಲ್ಲ ಇದ್ದಾಗ ನನಗೆ ತುಂಬ ಸಲ ನನ್ನ ತಮ್ಮ ಮತ್ತು ನಮ್ಮಮ್ಮ ನೆನಪಿಗೆ ಬರ್ತಾಯಿದ್ರು. ಸೇಮ್ ಹಂಗೆ ಇರುತ್ತೆ ಮನೇಲಿ ಕಾನ್ವರ್ಸೇಷನ್, ಏ ಹೋಗಮ್ಮ ಏ ಹೋಗೋ ಇದೇ ಥರ ಇರುತ್ತೆ. ಸೊ ಒಂದು ಬೆಸ್ಟ್ ಪಾರ್ಟ್ ಈ ಸಿಂಗಾ ಸಿನಿಮಾದಲ್ಲಿ ತಾಯಿ ಮಗನ ಸೆಂಟಿಮೆಂಟ್ ಅಂತ ಹೇಳ್ಬೋದು. ಹಾಗೆಯೇ ನಾನು ಈ ಸಿನಿಮಾದಲ್ಲಿ ಎರಡು ಶೇಡು, ಒಂದು ಫುಲ್ ಲಂಗ ದಾವಣಿ ಮೈ ತುಂಬ ಹೊಟ್ಟೆ ಹಾಕೊಂಡು ತುಂಬ ಗೌರವ ಥರ ಒಂದು ಈ ಸಾಂಗಲ್ಲಿ ನನಗೆ ಶಾಕ್ ಆಗೋಯ್ತು ಇಷ್ಟು ದೊಡ್ಡ ಸ್ಕ್ರೀನ್ ಮೇಲೆ ನೋಡಿ ಅಪ್ಪ ಇಷ್ಟು ಗ್ಲ್ಯಾಮರಸ್ ಆಗಿ ಕಾಣಿಸ್ಕೊಂಡಿದ್ದೀನಿ ಅಂತ. ಸೊ ಎರಡು ಶೇಡ್. ಸೊ ಸಿಂಗಾ ನನಗೆ ಅಚ್ಚ ಕನ್ನಡದ ಹುಡುಗಿ ಪಾತ್ರ. ಸೊ ನಾನು ಅಚ್ಚ ಕನ್ನಡದ ಹುಡುಗಿ, ತುಂಬ ಮನಸ್ಸಿಂದ ಮಾಡಿದಂಥ ಸಿನಿಮಾ, ಪ್ರತಿಯೊಬ್ಬರೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಅಂದರೆ ನನ್ನ ಇಂಡಸ್ಟ್ರಿಗೆ ಎಂಟ್ರಿ ಆದಾಗಿಂದನು ಪಾಸಿಟಿವ್ ಆಗಿ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಹೆಸರು ಉಳಿಸ್ಕೋತೀನಿ. ಥ್ಯಾಂಕ್ ಯು ವೆರಿ ಮಚ್ ಎಲ್ಲ.